ಹಂಗೆ ಪ್ರಕಾಶ್ ರಾಯ್ ಅವ್ರ ಬಗ್ಗೆನೂ ಹೇಳಬೇಕು. ಪ್ರಕಾಶ್ ರಾಯ್ ಭಾಳ ಮಾತಾಡ್ತಾ ಇದ್ದಾರೆ ಸಿನಿಮಾದಲ್ಲಿ, ಭಾಳ ಡೈಲಾಗ್ ಹೊಡಿತಾನೆ, ಆದರೆ ಡೈಲಾಗ್ಗಳನ್ನ ಬರೀತಾನೆ, ಬೇರೆಯವ್ರ ಕೈಲಿ ಬೇರೆಯವ್ರ ಕೈಲಿ ಬರೆದಿರೋದನ್ನ ಓದ್ತಾನೆ, ಡೈಲಾಗ್ ಹೊಡಿತಾನೆ. ಅದು ಅವನೇ ಬೇಕಾ? ಡೈಲಾಗ್ ಬರ್ಕೊಟ್ರೆ ನೈನ್ ಸ್ಟ್ಯಾಂಡರ್ಡ್ ಹುಡುಗ ಡೈಲಾಗ್ ಹೊಡಿತಾನೆ. ಆದರೆ ಅವನು ಮಾತಾಡೋವಾಗ ಎಷ್ಟು ಕರೆಕ್ಟಾಗಿ ಮಾತಾಡ್ತಾನೆ. ಸಮಾಜಕ್ಕೆ ಏನು ಮಾಡಿದ್ಯಾ ಪ್ರಕಾಶ್ ರಾಯ್? ನೀನು ನಿನ್ನ ಜೇಬಿಂದ ಎಷ್ಟು ಜನಕ್ಕೆ ಸಹಾಯ ಮಾಡಿದ್ಯಾ? ನಿನ್ನ ಸ್ಟೇಟ್ಮೆಂಟ್ ಹೆಂಗಿದೆ ಗೊತ್ತಾ? ಒಬ್ಬ ಒಳ್ಳೆ ಆರ್ಟಿಸ್ಟು ಸಿನಿಮಾದಲ್ಲಿ ಭಯಂಕರ ಡೈಲಾಗ್ ಹೊಡಿತಾನೆ, ಅವನಿಗೆ ಮೈಕಲ್ಲಿ ನಿಲ್ಲಿಸ್ಬಿಟ್ಟು ವಿತೌಟ್ ಡೈಲಾಗ್ ಶೀಟ್ ಇಲ್ದಿರೋ ಹೊಡಿ ಅಂದರೆ ಬಬ್ಬ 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 ಅಂತಾನೆ. ಆ ಥರ ಪ್ರಕಾಶ್ ರಾಯ್ ಡೈಲಾಗ್ ಹೊಡಿತಾ ಇರೋದು. ಒಂದು ಕೆಲಸ ಮಾಡು ಪ್ರಕಾಶ್ ರಾಯ್, ನಿನ್ನ ಸಿನಿಮಾಗೆ ಯಾರ್ಯಾರು ಡೈಲಾಗ್ ಬರ್ದೋರೋ ಆ ಡೈಲಾಗ್ ರೈಟ್ರುಗಳ ಹತ್ರ ಎಲ್ಲ ಹೋಗು. ಒಳ್ಳೆ ಡೈಲಾಗ್ ಕೊಡೋ ಜನರು ಮೋಸ ಮಾಡಬೇಕು, ಜನರ ಹತ್ರ ಕ್ಲಾಪ್ ತೊಗೊಬೇಕು ಅಂತ ಬರ್ಸ್ಕೋ, ಆಮೇಲೆ ಡೈಲಾಗ್ ಹೊಡಿ. ಮೋದಿ ಬಗ್ಗೆ ಮಾತಾಡೋ ಯೋಗ್ಯತೆ ಯೋಗ ನಿನಗಿದೆಯಾ? ನೀನು ಸಮಾಜಕ್ಕೆ ಏನು ಮಾಡಿದ್ಯಾ, ಜನತೆಗೆ ಏನು ಮಾಡಿದ್ಯಾ, ಮೋದಿ ಏನು ಮಾಡೋರೆ ಇಡೀ ಜಗತ್ತು ಗೊತ್ತು, ಬರೀ ದೇಶಕ್ಕಲ್ಲ. ನಿನ್ನ ಒಬ್ಬನ ಮಾತಿಂದ ಮೋದಿ ಹೆಸರು ಕೆಡುತ್ತಾ, ಅಥವಾ ಮೋದಿಯವರು ಮಾಡಿದ ಕೆಲಸಗಳು ಹಾಳಾಗೋಗುತ್ತಾ, ಅಲ್ಸೋಗುತ್ತಾ? ನೀನು ಏನು ಸಮಾಜಕ್ಕೆ, ನಿನ್ನ ಮಾತಿಗೆ ಬೆಲೆ ಇದೆಯಾ? ಸಿನಿಮಾದಲ್ಲಿ ಬೆಲೆ ಇದೆ ಕಣೋ, ಟೈಮ್ ಪಾಸ್ ನೀನು ಎಂಟರ್ಟೈನ್ಮೆಂಟ್. ಸಿನಿಮಾ ಮುಗ್ದ್ಮೇಲೆ ನಾನು ಯಾಕಡ ಯಾರು ಪ್ರಕಾಶ್ ರಾಯ್ ಅಂತಾರೆ? ನೀನು ಈ ಥರ ಮಾಡಿದ್ರೆ ತಾನೇ ನಿಮ್ಗೆ ಸಿನಿಮಾ ಸಿಗೋದು. ಯಾಕಂದ್ರೆ ಪ್ರಕಾಶ್ ರಾಯ್ ಥರ ಇವಾಗ 100 ಜನ ವಿಲನ್ಸ್ ಹುಡ್ಕೊಂಡಿದ್ದಾರೆ. ಪ್ರಕಾಶ್ ರಾಯ್ ವ್ಯಾಲ್ಯೂ ಇಲ್ಲ. ಯಾವತ್ತಾದರೂ ಹಸಿ ಓಡಿಸೋದು ಕಲಿ, ಡೈಲಾಗ್ ಹೊಡಿಯೋದಲ್ಲ. ನಾಯಿಗಳು ಕೂಡ ಡೈಲಾಗ್ ಹೊಡಿತದೆ. ಎಷ್ಟು ನಾಯಿ ಊಟ ಹಾಕುತ್ತೆ? ನೀನು ನನ್ನ ಎಕ್ಕಡೆ ಸಮಾನ ಪ್ರಕಾಶ್ ರಾಯ್, ನೀನು ಮಾತಾಡಿರೋದು ಪ್ರಧಾನಮಂತ್ರಿ ಮೋದಿಯವ್ರ ಬಗ್ಗೆ. ಯಾವ ಪ್ರಧಾನಮಂತ್ರಿಯವ್ರ ಮೋದಿ ಬಗ್ಗೆ ಮಾತಾಡಬೇಕಂದ್ರೆ ಯೋಗ್ಯತೆ ಯೋಗ ಇರಬೇಕು. ಅವರ ವಯಸ್ಸಿಗೊಂದು ಮರ್ಯಾದೆ ಇದೆ, ಅವ್ರ ಕೆಲಸಕ್ಕೊಂದು ಮರ್ಯಾದೆ ಇದೆ, ಅವ್ರ ವೃತ್ತಿಗೊಂದು ಮರ್ಯಾದೆ ಇದೆ, ನಿನ್ನ ವೃತ್ತಿಗೆ ಏನೋ ಮರ್ಯಾದೆ ಇದೆ. ನೀನು ಸಿನಿಮಾದಲ್ಲಿ ವಿಲನ್ ಕಣೋ, ಸಿನಿಮಾದಲ್ಲೂ ಹೀರೋ ಅಲ್ಲ, ಮತ್ತು ನಿಜ ಜೀವನದಲ್ಲಂತೂ ನೀನು ಹೀರೋ ಆಗೋಕ್ಕೆ ಸಾಧ್ಯನಾ? ಹೇಳ್ತಾ ಇರೋದು ಈ ನಿಜವಾದ ಹೀರೋ ಉಚ್ಛಾ ವೆಂಕಟ ಅಂತ. ಗೊತ್ತಾಗಿಲ್ಲ ಅಂದರೆ ಯಾರನ್ನಾದರೂ ಕೇಳೋ, ಯಕಡಾ ತೊಗೊಂಡು ಹೊಡೆದು ಹೇಳ್ತಾರೆ ನಿನಗೆ ಉಚ್ಛಾ ವೆಂಕಟೆ ಗೊತ್ತಿಲ್ಲ ಅಂದರೆ ಹೆಂಗೋ ಬದುಕಿದ್ಯಾ ಅಂತ.